ಏನಾ ಬೆಂಗಳೂರಿನ ಕೆಆರ್ ಮಾರ್ಕೆಟ್ ಫ್ಲೈಓವರ್ ನಲ್ಲಿ ಸಿನಿಮೀಯ ಶೈಲಿಯ ದರೋಡೆ ನಡೆದಿದೆ. ಚಿನ್ನದ ವ್ಯಾಪಾರಿಯನ್ನ ಅಟಕಟ್ಟಿ ದುಷ್ಕರ್ಮಿಗಳು ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. 3 kg 780 gram ತೂಕದ ಸುಮಾರು 1.7 crore ಮೌಲ್ಯದ ಚಿನ್ನವನ್ನ ದರೋಡೆಕೋರರು ದೋಚಿದ್ದಾರೆ. ಕೆಲವೇ ಸೆಕೆಂಡ್ಗಳಲ್ಲಿ ದರೋಡೆ ನಡೆದಿರುವುದು ಬೆಂಗಳೂರುಗಾರನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಚಿನ್ನದ ವ್ಯಾಪಾರಿ ತಮ್ಮ ಸ್ಕೂಟರ್ ನಲ್ಲಿ ಚಿನ್ನ ಇಟ್ಕೊಂಡು ಫ್ಲೈಓವರ್ ನಲ್ಲಿ ಹೋಗ್ತಿದ್ರು. ಈ ವೇಳೆ ಮತ್ತೊಂದು ಬೈಕ್ ನಲ್ಲಿ ಬಂದಿದ್ದ ಇಬ್ಬರು ಆರೋಪಿಗಳು ಫ್ಲೈಓವರ್ ಮೇಲೆ ಚಲಿಸುತ್ತಿದ್ದ ಬೈಕ್ಗೆ ಅಡ್ಡ ಬಂದು ಬೈಕ್ ಸ್ಲೋ ಮಾಡಿಸಿದ್ದಾರೆ. ನಂತರ ನೇರವಾಗಿ ಸ್ಕೂಟರ್ ನಲ್ಲಿದ್ದ ಚಿನ್ನ ಇದ್ದ ಬ್ಯಾಗ್ ಅನ್ನು ಕಿತ್ತುಕೊಂಡು ಪರಾರಿಯಾಗಿದ್ದಾರೆ. ದರೋಡೆಗೊಳಗಾದ ವ್ಯಾಪಾರಿ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಘಟನಾ ಸ್ಥಳದಲ್ಲಿ ಸಿಸಿಟಿವಿ ಇಲ್ಲ. ಈ ಸಂಬಂಧ ಕೇಸ್ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಫ್ಲೈಓವರ್ ಗಳ ಮೇಲೂ ಇನ್ನು ಸಿಸಿಟಿವಿ ಅನ್ನು ಹಾಕಬೇಕು. ಅಟ್ ಲೀಸ್ಟ್ ಓವರ್ ಸ್ಪೀಡ್ ಅಲ್ಲಿ ಹೋಗೋರು ಯಾರು, ಅಪಘಾತಗಳು ಹೇಗಾಗುತ್ತೆ, ಅಥವಾ ಈ ರೀತಿ ದುಷ್ಕೃತ್ಯಗಳು ಹೆಂಗ್ ನಡೆಯುತ್ತೆ, ಈ ದರೋಡೆಕೋರರು ಹೆಂಗೆ ಫ್ಲೈಓವರ್ ಮೇಲೆ ಬರ್ತಾರೆ, ಯಾಕಂದ್ರೆ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಯಾರೋ ಗೊತ್ತಿರುವಂತಹ ಚಿನ್ನದ ವ್ಯಾಪಾರಿಗೆ ಗೊತ್ತಿರುವಂತ ವ್ಯಕ್ತಿ, ಯಾಕಂದ್ರೆ ಚಿನ್ನದ ವ್ಯಾಪಾರಿ ಅಷ್ಟು ಸುಲಭವಾಗಿ ತನ್ನ ಟೂ ವೀಲರ್ ನಲ್ಲಿ ಕೆಜಿ ಗಟ್ಟಲೆ ಚಿನ್ನವನ್ನು ತಗೊಂಡು ಹೋಯ್ತಾರೆ ಅಂದ್ರೆ ಅವ್ರು ಫ್ರೀಯಾಗಿ ಹೋಗ್ತಾವ್ರೆ. ಅವ್ರು ಯಾವಾಗ್ಲೂ ಮಾಡುವಂತ ಕೆಲಸ ಭದ್ರತೆಲ್ಲೋರ್ಗೆ ತಾನೇ ಡೌಟ್ ಬರೋದು. ಇಲ್ಲ ಈ ಮನುಷ್ಯ ಹಿಂಗೆ ಮಾಡ್ತಾನೆ ಅಂತ ಯಾರಾಗ ಗೊತ್ತಿರೋರು, ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಅಥವಾ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದವರು ಅಥವಾ ಅವರನ್ನ ನೀಟಾಗಿ ಅಬ್ಸರ್ವ್ ಮಾಡುವಂತವರು ಯಾರು ಬೇಕಾದ್ರೆ ಇರ್ಬೋದು. ಬ್ಯಾಂಕ್ ಗಳ ಮುಂದೆ ಅಥವಾ ಈ ಚಿನ್ನ ಬೆಳ್ಳಿ ಅಂಗಡಿ ಮುಂದೆ ಇತರನ್ನ ಅಬ್ಸರ್ವ್ ಮಾಡಕ್ಕೆ ಒಂದಷ್ಟು ಜನ ಇರ್ತಾರೆ. ನೀಟಾಗಿ ಬ್ಯಾಗ್ ಬರ್ತಿದ್ದಂಗೆ ಈ ಕಡೆ ಡ್ರೈವಿಂಗ್ ಸೀಟ್ ಅಲ್ಲಿ ಕಾರಲ್ಲಿ ಮಾತಾಡಿಸಿ ಈ ಕಡೆ ಸೀಟ್ ಅಲ್ಲಿ ಎತ್ಕೊಂಡು ಹೋಗೋದು. ತುಂಬಾ ಕೇರ್ಫುಲ್ ಆಗಿರ್ಬೇಕು. ಬೆಂಗಳೂರಲ್ಲಿ ಯಾವತ್ತೂ ಕೂಡ ಕಾರ್ ಲಾಕ್ ಅನ್ನ ಮಾಡಲೇಬೇಕು. ಕಾರ್ ಲಾಕ್ ಮಾಡಿಲ್ಲ ಅಂದ್ರೆ ಒಳಗಡೆಯಿಂದ ಯಾವಾಗ ಬೇಕಾದ್ರೆ ಏನಾಗುತ್ತೆ. ಇನ್ನು ಈ ಟೂ ವೀಲರ್ ಲೋಡ್ ಆಡೋರ್ಗೆ ಎಲ್ ಸೇಫ್ಟಿ, ಕಾರ್ಗಳಲ್ಲೇ ಬಿಡಲ್ಲ. ಹೀಗಾಗಿ ಇದು ಇಡೀ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದೆ. 1.7 crore ಮೌಲ್ಯದ ಚಿನ್ನ. ಹೀಗಾಗಿ ಇದು ತನಿಖೆ ನಡೀತಾ ಇದ್ದು ಏನಾಗುತ್ತೆ ಅಂತ ನೋಡ್ಬೇಕು.